ಸರ್ವೆ ಮಾಡಿಸ್ತಾ ಇರೋರ ಮಾಹಿತಿ ನಿಮ್ಮ ನ್ಯೂಸ್ 18 ಕನ್ನಡಕ್ಕೆ ಲಭ್ಯವಾಗಿದೆ ಸರ್ವೆ ಮಾಡಿಸ್ತಾ ಇರೋರ ಲಿಸ್ಟ್ ಅನ್ನು ನೋಡಿದ್ರೆ ಇವರು ಕೂಡ ಸರ್ವೆ ಮಾಡಿಸಿದಾರಾ ಇವರಿಗೂ ಆತಂಕ ಇದೆಯಾ ಇವರು ಸರ್ವೆ ಮಾಡಿಸ್ತಿರೋದಕ್ಕೆ ಏನು ಕಾರಣ ಅನ್ನೋದನ್ನ ನೀವು ಒಂದ್ಸಲ ಯೋಚನೆ ಮಾಡಬಹುದು ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ಈ ಒಂದು ಸರ್ವೆ ಮಾಡಿಸ್ತಿರೋರ ಲಿಸ್ಟ್ ಅನ್ನು ನೋಡಿದ್ರೆ ಸಿಎಂ ಬಸವರಾಜ ಬೊಮ್ಮಾಯಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಆರ್ ಅಶೋಕ್ ಅಶ್ವಥ್ ನಾರಾಯಣ ಅವರು ಡಾಕ್ಟರ್ ಕೆ ಸುಧಾಕರ್ ಎಂಬಿ ಪಾಟೀಲ್ ಜಮೀರ್ ಅಹಮದ್ ಖಾನ್ ಪ್ರಿಯಾಂಕ್ ಖರ್ಗೆ ಶಿವರಾಜ್ ತಂಗಡಗಿ ಉದಯ್ ಗರುಡಾಚಾರ್ ಹೀಗೆ ಹಲವರು ಸರ್ವೆ ಮಾಡಿಸೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ ಸರ್ವೆಯ ಮೂಲಕ ತಮ್ಮ ಬಲಾಬಲಗಳ ಬಗ್ಗೆ ತಿಳ್ಕೊಳ್ಳುವಂತದ್ದು ಯಾವುದರ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡಬೇಕು ಯಾವುದರನ್ನ ರೀತಿಯಾಗಿ ಸ್ಟ್ರಾಟಜಿ ಮಾಡಬೇಕು ಯಾವ ಕ್ಷೇತ್ರದಲ್ಲಿ ಹೆಚ್ಚಿನ ಜನ ಮನ್ನಣೆಯನ್ನ ಕೊಡ್ತಾರೆ ಹೀಗೆ ಎಲ್ಲದರ ಬಗ್ಗೆ ಈಗಾಗಲೇ ಸರ್ವೆಯ ಮೂಲಕ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡುತ್ತಾ ಇದ್ದಾರೆ ಈಗ ನಾವು ಗಮನಿಸಿದ್ವಿ ಕೆಲವು ತಿಂಗಳುಗಳ ಹಿಂದೆ ಅಂತಾನೆ ನಾವು ಅನ್ಕೊಳ್ಳಬೇಕು ಯಾಕಂದ್ರೆ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಸರ್ವೆ ಮಾಡಿಸ್ತಾ ಇದ್ದರು ಆದರೆ ಈಗ ಹಾಗಲ್ಲ ಪರ್ಸನಲ್ ಆಗಿ ಕೂಡ ಸರ್ವೆಯನ್ನ ಮಾಡಿಸೋದರ ಮೂಲಕ ವೈಯಕ್ತಿಕವಾಗಿ ಅದರಿಂದ ಏನೆಲ್ಲ ಪ್ರಯೋಜನವನ್ನ ಪಡೆಕೊಳ್ಳಬಹುದು ಅನ್ನುವ ನಿಟ್ಟಿನಲ್ಲಿ ಸರ್ವೆ ಆಗ್ತಾ ಇದೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಿಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಇದ್ದಾರೆ ಚಿದಾನಂದ ಪಟೇಲ್ ಈಗಾಗಲೇ ಸರ್ವೆ ಮಾಡಿಸ್ತಿರುವ ಘಟಾನುಘಟಿ ನಾಯಕರ ಲಿಸ್ಟ್ ಅನ್ನು ನೋಡ್ತಾ ಇದ್ರೆ ಎಲ್ಲರಿಗೂ ಕೂಡ ಆತಂಕ ಇದೆಯಾ ಈಗ ಬದಲಾದಂತಹ ಸನ್ನಿವೇಶ ಬದಲಾದಂತಹ ಮತದಾರರ ಮನಸ್ಥಿತಿಯನ್ನ ಅರಿಯೋದಕ್ಕೆ ಸರ್ವೆನಾ ಅಥವಾ ಇಲ್ಲಿ ಒಂದಷ್ಟು ಟೆನ್ಷನ್ ಆತಂಕ ಇನ್ನೂ ಕೂಡ ಇದೆಯಾ ಹಾಗಾದ್ರೆ ನಾಯಕರುಗಳಿಗೆ ನವಿತಾ ಜೈನ್ ಇದು ಒಂದರ ಅಂದ್ರೆ ಈ ಚುನಾವಣೆ ಅನ್ನೋದು ಜಾತಿ ಧರ್ಮ ಹೆಸರು ಹಣ ತೋಳ್ಬಲ ಅಧಿಕಾರ ಬಲ ಕೊನೆಗೆ ಅಂತಿಮವಾಗಿ ಜನರ ತೀರ್ಮಾನ ಅಂತಿಮವಾಗಿರುತ್ತೆ ಹಾಗಾಗಿ ಈ ಚುನಾವಣೆಗಳು ಎಂತೆಂತವರನ್ನು ಕೂಡ ಎಂತೆಂತ ಜಗಜಟ್ಟಿಗಳನ್ನು ಕೂಡ ಏನು ನೆಲಕೊರಳಿಸಿರುವಂತದ್ದು ಹಾಗಾಗಿ ಎಂತವರು ಕೂಡ ಒಂದು ಕಡೆ ಆತಂಕ ಇರತಕ್ಕದ್ದು ಆದರೆ ರಾಜ್ಯದ ಪ್ರಮುಖ ನಾಯಕರುಗಳು ಫ್ರಂಟ್ ಲೈನ್ ಲೀಡರ್ಸ್ಗಳಿಗೂ ಕೂಡ ತಮ್ಮ ತಮ್ಮ ಕ್ಷೇತ್ರದ ನಾಡಿ ಮಿಡಿತ ಭವಿಷ್ಯದ ಬಗ್ಗೆ ಕೂಡ ಈಗಾಗಲೇ ಸರ್ವೆಗಳ ಮುಖಾಂತರ ಅದರದ ಮನಸ್ಥಿತಿಯನ್ನ ಜನರ ಮನಸ್ಥಿತಿಯನ್ನ ವಸ್ತುಸ್ಥಿತಿಯನ್ನ ಅರಿಲಿಕ್ಕೆ ತೀರ್ಮಾನ ಮಾಡುವಂಥದ್ದು ಸಾಮಾನ್ಯವಾಗಿ ಆಯಾ ಪಕ್ಷಗಳು ಇಡೀ ಪಕ್ಷದ ಅಷ್ಟು ಕ್ಷೇತ್ರಗಳ ಸರ್ವೆಯನ್ನು ಮಾಡುತ್ತಿದ್ರೆ ಆದರೆ ಇಲ್ಲಿ ಒಂದು ಒಂದು ಹೆಜ್ಜೆ ಮುಂದೋಗಿ ಸ್ವತಃ ತಮ್ಮ ತಮ್ಮ ಕ್ಷೇತ್ರದ ವೈಯಕ್ತಿಕವಾಗಿ ಸರ್ವೆಯನ್ನು ಖಾಸಗಿ ಕಂಪನಿ ಮಾಡಿಸುವ ಮುಖಾಂತರ ಖಾಸಗಿ ಕಂಪನಿಗಳಿಗೆ ಮೊರೆ ಹೋಗಿರುವಂಥದ್ದು ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ತಮ್ಮ ಕ್ಷೇತ್ರ ಸಿಗ್ಗಾವಿ ಕ್ಷೇತ್ರದ ಸರ್ವೆಯನ್ನು ಮಾಡಿಸ್ತಿರುವಂಥದ್ದು ಸಿಗ್ಗಾವಿ ಕ್ಷೇತ್ರದಲ್ಲಿ ಮತದಾರ ಮನಸ್ಥಿತಿ ಯಾವ ರೀತಿ ಇದೆ ಬಸವರಾಜ ಬೊಮ್ಮಾಯಿಯ ಪರವಾಗಿ ಯಾವ ರೀತಿ ಅಲೆ ಇದೆ ಯಾರು ಅವರು ವಿರುದ್ಧವಾಗಿದ್ದಾರೆ ಯಾರು ಅವರು ವಿರೋಧಿಗಳು ಮತ್ತು ಜನರು ಅವರಿಗೆ ಯಾಕೆ ಮತ ಹಾಕಬೇಕು ಅವ್ರ ಮೇಲೆ ಇರತಕ್ಕಂಥ ಅಭಿಪ್ರಾಯಗಳೇನು ಈ ರೀತಿ ಎಲ್ಲವನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿರ್ತಕ್ಕಂಥದ್ದು ಅದೇ ರೀತಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕೂಡ ಕೋಲಾರ ಸೇರಿದಂತೆ ಅನೇಕ ಕಡೆ ಸರ್ವೆಯನ್ನು ಮಾಡಿಸ್ತಿರುವಂಥದ್ದು ವೈಯಕ್ತಿಕವಾಗಿ ಸರ್ವೆ ಮಾಡಿಸ್ತಿರುವಂಥದ್ದು ಕೋಲಾರ ಕ್ಷೇತ್ರದಲ್ಲಿ ಇದು ಎರಡನೇ ಬಾರಿ ಸರ್ವೆಗೆ ಮುಂದಾಗಿರುವಂಥದ್ದು ಜೊತೆಗೆ ತಮ್ಮ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸ್ಪರ್ಧೆ ಮಾಡ್ತಕ್ಕಂಥ ವರುಣಾ ಕ್ಷೇತ್ರ ಸರ್ವೆಯನ್ನು ಕೂಡ ಮಾಡಿಸ್ತಿದ್ದಾರೆ ಅದೇ ರೀತಿ ಜಮೀರ್ ಅಹಮದ್ ಸೇರಿದಂತೆ ಪ್ರಿಯಾಂಕ್ ಖರ್ಗೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಡಾಕ್ಟರ್ ಸುಧಾಕರ್ ಆರ್ ಅಶೋಕ್ ಸೇರಿದಂತೆ ಅನೇಕ ನಾಯಕರುಗಳು ವೈಯಕ್ತಿಕವಾಗಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸರ್ವೆ ಮಾಡುವ ಮುಖಾಂತರ ತಮ್ಮ ಹಣೆ ಬರವು ಯಾವ ರೀತಿ ಇದೆ ಅಂತೇಳಿ ಏನು ಸೀಕ್ರೆಟ್ ಆಗಿ ಮಾಹಿತಿಯನ್ನು ಪಡೆದುಕೊಳ್ತಿದ್ದಾರೆ ಒಂದು ವೇಳೆ ಅವರಿಗೆ ಪಾಸಿಟಿವ್ ನೆಗೆಟಿವ್ ಇದ್ರೆ ಅದನ್ನು ಯಾವ ರೀತಿ ಪಾಸಿಟಿವ್ ಕನ್ವರ್ಟ್ ಆಗಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಎಲ್ಲ ರೀತಿಯ ಒಂದು ಇದರಿಂದ ಈ ಸರ್ವೆಯಿಂದ ಅವರಿಗೆ ಮಾಹಿತಿ ಸಿಗುತ್ತೆ ಅದು ಅನುಕೂಲ ಕೂಡ ಆಗುತ್ತೆ ಜೊತೆಗೆ ತಮ್ಮ ಕ್ಷೇತ್ರದ ಎಲ್ಲ ಒಂದು ಕಡೆ ಸೋಲುವ ಭೀತಿ ಎದುರಾದ್ರೆ ಗೆಲ್ಲೋಕೆ ಏನೆಲ್ಲ ತಂತ್ರಗಾರಿಕೆ ಮಾಡಬೇಕು ಅದು ಕೂಡ ಅನುಕೂಲ ಆಗುತ್ತೆ ಜೊತೆಗೆ ಯಾಕಂತ ಹೇಳಿದ್ರೆ ಇವರು ಗೆದ್ರೆ ಮುಂದೆ ಅಧಿಕಾರ ಪಕ್ಷ ಹಾಗಾಗಿ ಮೊದಲು ತಾವು ಗೆಲ್ಲಬೇಕು ನಂತರ ಪಕ್ಷ ಆಮೇಲೆ ನಂತರ ಅಧಿಕಾರ ಅನ್ನೋದು ಇವರ ಲೆಕ್ಕಾಚಾರ ಹಾಗಾಗಿ ತಮ್ಮ ತಮ್ಮ ಕ್ಷೇತ್ರದ ಬುಡವನ್ನು ಗಟ್ಟಿ ಮಾಡುವ ಕಾರಣಕ್ಕಾಗಿ ಈ ಒಂದು ಸರ್ವೆಗೆ ಮೊರೆ ಹೋಗಿರುವಂತದ್ದು ನವಿತಾ ಜೈನ್ ಓಕೆ ಥ್ಯಾಂಕ್ ಯು ಪಟೇಲ್ ಡೀಟೇಲ್ಸ್ ಗೆ